कर ले काम चला ले यार ये मुका तोर दे सर तो वरण वरण नको तो बड़ी बड़ी वड काय वरण इकडे ये ले सर ಬಂಧುಗಳು ನಮಸ್ಕಾರ ಇದು ಟೌನ್ ಹಾಲ್ ಮತ್ತೆ ರವೀಂದ್ರ ಕಲಾ ಕ್ಷೇತ್ರದ ಮಧ್ಯದಲ್ಲಿ ಇರತಕ್ಕಂತ ಬೆಂಗಳೂರಿನ ಒಂದು ಹೃದಯ ಭಾಗದ ರಸ್ತೆ ಇಲ್ಲಿ ಜೆಸಿ ರೋಡ್ ಜೆಸಿ ರೋಡ್ ಇಲ್ಲಿ ರಸ್ತೆ ಮಧ್ಯದಲ್ಲೇನೇ ಕುಳಿ ಬಿದ್ದಿದೆ ಗುಂಡಿ ಬಿದ್ದಿದೆ ಸೋ ಹಾಗಾಗಿ ಒಂದಷ್ಟು ಜನ ಇಂಜಿನಿಯರ್ಸ್ ಈಗ ಬಿಬಿಎಂಪಿ ಅವರು ಇವರೆಲ್ಲರೂ ಬಂದು ಒಂದಷ್ಟು ಯಾಕೆ ದೊಡ್ಡದು ಗುಂಡಿ ಬಿದ್ದಿದೆ ಅಂತ ಹೇಳಿ ಫೈಂಡ್ ಔಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಮನ್ನೆ ಅಷ್ಟೇ ಇತ್ತೀಚೆಗೆ ಒಂದು ವಿಚಾರಗಳು ಮಾತಾಡಬೇಕು ನಾನು ಮಾತಾಡ್ತೀನಿ ಈಗ ಈ ಗುಂಡಿಯ ಆಳ ಮತ್ತೆ ರಸ್ತೆ ಹೇಗೆ ಬಹುಶಃ ಇಂಜಿನಿಯರ್ ಗಳಿಗೂ ಇಲ್ಲಿ ಶಾಕ್ ಆಗ್ತಾ ಇದೆ ಅವರು ಬಹುತೇಕವಾಗಿ ಈ ತರದ ಗುಂಡಿ ಇಷ್ಟು ದೊಡ್ಡ ಗುಂಡಿ ನಾವೆಲ್ಲೂ ನೋಡಿಲ್ಲ ಅಂತಾನೂ ಇಲ್ಲಿರ್ತಕ್ಕಂಥ ಇಂಜಿನಿಯರ್ ಒಬ್ಬರು ಹೇಳ್ತಾ ಇದ್ರು ದೊಡ್ಡ ಗುಂಡಿ ಇಂಗಲ್ಲಿ ಕಾಣ್ತಾ ಇದೆ ಟೌನ್ ಹಾಲ್ ಮಧ್ಯ ಈ ಕಡೆ ಕೆನರಾ ಬ್ಯಾಂಕ್ ಕಾಣ್ತಾ ಇದೆ ನಿಮಗೆ ಬಹುಶಃ ಎಕ್ಸಾಕ್ಟ್ಲಿ ಗುಂಡಿ ಎಲ್ಪಿಜಿ ಅಂತ ಕಾಣುತ್ತೆ ರಸ್ತೆನೇ ಕುಸಿದೋಗಿದೆ ಇಷ್ಟು ದೊಡ್ಡದು ದೊಡ್ಡ ಗುಂಡಿಯಾಗಿ ರಸ್ತೆ ಕುಸಿದಿದೆ ಇಲ್ಲಿ ಒಂದಷ್ಟು ಜನ ಇಂಜಿನಿಯರ್ಸು ಬಿಬಿಎಂಪಿ ಅವರು ಬಿಡಬ್ಲ್ಯೂಎಸ್ಎಸ್ಬಿ ಅವರು ಕಾರಣ ಏನು ಅಂತ ಹುಡುಕಾಡ್ತಾ ಇದ್ದಾರೆ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗಷ್ಟೇ ಇತ್ತೀಚೆಗೇನಿಲ್ಲ ಕಳೆದ ಒಂದು ಎರಡು ತಿಂಗಳಿಂದ ಶುರುವಾಗಿದೆ ಏನು ಗುತ್ತಿಗೆದಾರರು ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರತಕ್ಕಂಥ ಗುತ್ತಿಗೆದಾರರು 40% ಕಮಿಷನ್ನ ಏನು ಸರ್ಕಾರದಲ್ಲಿ 40% ಕಮಿಷನ್ ಇದೆ ಸೊ ಹಾಗಾಗಿ ನಾವು ಕೆಲಸ ಮಾಡೋದೇ ಕಷ್ಟ ಆಗಿಬಿಟ್ಟಿದೆ ದುಸ್ತರ ಆಗಿಬಿಟ್ಟಿದೆ ಬರ ದುಡ್ಡೆಲ್ಲ ಇವರಿಗೆ ಸರ್ಕಾರದವ್ರಿಗೆ ಮಿನಿಸ್ಟ್ರಿಗೆ ಅವ್ರಿಗೆ ಇವ್ರಿಗೇನೆ ಕೊಡಬೇಕು ಹಾಗಾಗಿ ನಾವು ಉಳಿಕೆ ಹಣದಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಗುತ್ತಿಗೆದಾರ ಸಂಘದವರು ನಿನ್ನೆ ಎಲ್ಲ ಅವರೊಂದು ಪ್ರೆಸ್ ಮೀಟ್ ಕೂಡ ಮಾಡಿದರು ಬಹುಶಃ ಆ ರೀತಿಯಾಗಿ ಕಳಪೆ ಕಾಮಗಾರಿಯಿಂದ ಏನಾದರೂ ಇದಾಗಿದೆಯಾ ಗೊತ್ತಿಲ್ಲ ಇಂಜಿನಿಯರ್ಗಳಿಗಂತೂ ಇಲ್ಲಿ ಆಶ್ಚರ್ಯ ಆಗ್ಬೋದು ನೋಡ್ತಾ ಇರ್ಬೋದು ಇವರೆಲ್ಲರೂ ಒಂದು ಜನ ಇಂಜಿನಿಯರ್ಸ್ ಇದ್ದಾರೆ ಅವ್ರಿಗೂ ಕೂಡ ಸಾಕು ಅವರು ಇದು BWSSB ವಾಟರ್ ಲೀಕೇಜಿಂದ ಆಗಿದೆ ಅನ್ನೋ ವಿಚಾರವಾಗಿ ಅವ್ರು ಮಾತಾಡ್ತಾ ಇದ್ದಾರೆ ಆದರೆ ನಂಗೆ ಗೊತ್ತಿಲ್ಲ ಒಬ್ಬ ಇಂಜಿನಿಯರು ಅವರೇ ಹೇಳಬೇಕು ಇದಕ್ಕೆ ನಿಜವಾದ ಕಾರಣ ಏನು ಕಳಪೆ ಕಾಮಗಾರಿನ ಅಥವಾ ಈ ಥರದ್ದು ಏನಾದರೂ ನೀರು ಲೀಕೇಜ್ ಆಗಿ ಈ ಥರದ್ದು ದೊಡ್ಡ ಗುಂಡಿ ಆಗಿದೆಯಾ ಅಂತ ಯಾಕೆಂದರೆ ಬೆಂಗಳೂರು BBMP ವ್ಯಾಪ್ತಿ 106 ಕೋಟಿ ಬಜೆಟ್ನ ಡಿಕ್ಲೇರ್ ಮಾಡ್ತಕ್ಕಂಥ BBMP ವ್ಯಾಪ್ತಿನಲ್ಲಿ ಆಗ್ತಕ್ಕಂಥ ರಸ್ತೆಗಳೇ ಈ ರೀತಿಯಾಗಿ ಹಿಂಗೆ ಕೊಲ್ಯಾಪ್ಸ್ ಆಗ್ತಾ ಇದ್ದರೆ ಜನ ಯೋಚನೆ ಮಾಡಬೇಕು ಇವತ್ತು ಜನ ಹೇಳ್ತಾ ಇರೋದು ಮತ್ತು ಅವರು ಗುತ್ತಿಗೆದಾರರು ಮಾತಾಡ್ತಾ ಇರೋದು 40% ಕಮಿಷನ್ನ ನಾವು ಇವ್ರಿಗೆ ಕೊಟ್ಟು ಇನ್ನೇನು ಕೆಲಸ ಮಾಡಬೇಕು ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡ್ತಾ ಇರೋದು ಎಲ್ಲವೂ ಒಂದಕ್ಕೊಂದು ತಾಳೆ ಆಗ್ತಾ ಇದೆ ಜನ ಸೀರಿಯಸ್ ಆಗಿ ಮತ್ತು ಗಂಭೀರವಾಗಿ ಈ ಥರದ ಪ್ರಕರಣಗಳನ್ನು ನಡೆದಾಗ ಇದನ್ನೆಲ್ಲವನ್ನು ಅರ್ಥ ಮಾಡ್ಕೋಬೇಕು ನಮ್ಮ ಜನಪ್ರತಿನಿಧಿಗಳು ಯಾವ ರೀತಿಯ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ ಮತ್ತು ಸಂಬಂಧಪಟ್ಟ ಇಲಾಖೆಯವರು ಮಂತ್ರಿಗಳು ಮುಖ್ಯಮಂತ್ರಿಗಳು ಏನು ರಸ್ತೆ ಅದರಲ್ಲೂ ಮುಖ್ಯವಾಗಿರೋ ರಸ್ತೆಗಳು ಬೆಂಗಳೂರಿನಲ್ಲಿರ್ತಕ್ಕಂಥ ರಸ್ತೆಗಳೇ ಈ ಮಟ್ಟದ ಈ ಪ್ರಮಾಣದಲ್ಲಿ ಗೊತ್ತಿಲ್ಲ ಇವರಿಗೆ ಯಾವ ರೀತಿ ಹೇಳಬೇಕು ಯಾವ ಪದಗಳನ್ನ ಬಳಸಬೇಕು ಯಾವ ರೀತಿ ವಿಶ್ಲೇಷಣೆ ಮಾಡಬೇಕು ಅಂತ ನೋಡಿ ಇಷ್ಟು ದೊಡ್ಡ ಗುಂಡಿ ಇಲ್ಲಿ ಟೌನ್ ಹಾಲು ಮತ್ತು ಕೆನರಾ ಬ್ಯಾಂಕು ಮಧ್ಯದಲ್ಲಿ ಈ ಕಡೆ ರವೀಂದ್ರ ಕಲಾಕ್ಷೇತ್ರ ಇದೆ ಇನ್ನೊಂದಷ್ಟು ಈಗ ಮಣ್ಣು ಗಿಣ್ಣು ಎಲ್ಲ ಗುಂಡಿಗೆ ತುಂಬೋದಕ್ಕೆ ತಗೊಂಬಂದು ನಿಲ್ಲಿಸ್ಕೊಂಡಿದ್ದಾರೆ ಗಾಡಿಗಳು ಬದಿಗಳೇ ಇದು ಬೆಂಗಳೂರಿನ ಜೆಸಿ ರಸ್ತೆಯಲ್ಲಿ BBMP ವ್ಯಾಪ್ತಿಯ ರಸ್ತೆಯಲ್ಲಿ ಗುಂಡಿ ಕಾಣಿಸ್ಕೊಂಡಿರೋದು ಗುಂಡಿ ಕುಸಿದಿರೋ ಕಾರಣಕ್ಕಾಗಿ ಈಗ BBMP ಅವರು ಬಂದು ಅದಕ್ಕೊಂದಷ್ಟು ಕಾರಣಗಳು ಅದನ್ನೆಲ್ಲ ಹುಡುಕ್ತಾ ಇದ್ದಾರೆ ತಾವು ಅದನ್ನು ನೋಡ್ತಾ ಇದ್ದೀರಾ ಇದಕ್ಕೆ ನಿಜವಾದ ಕಾರಣ ಏನು ನಿಜವಾಗಲೂ ಕಳಪೆ ಕಾಮಗಾರಿನೇ ನಿಜವಾದ ಕಾರಣನ ಅಥವಾ ಬೇರೆ ಇನ್ಯಾವುದು ಯಾವುದೇ ಒಂದು ಕಳಪೆ ಕಾಮಗಾರಿ ಇರಬೇಕು ಅಥವಾ ಇನ್ನೊಂದು ಏನು ಬೇಜವಾಬ್ದಾರಿತನ ಅಥವಾ ನೆಗ್ಲಿಜೆನ್ಸಿ ಈ ಥರದ್ದು ಕೆಲಸಗಳಿಂದಾಗಿ ಅಧಿಕಾರಿಗಳು ಏನು ಯಾರೋ ಒಬ್ಬರು ಹೇಳ್ತಾಯಿದ್ರು ಮೊನ್ನೆ ಅಷ್ಟೇ
ಕಾಮಗಾರಿಗಳು ಕೋಟ್ಯಾಂತರ ರೂಪಾಯಿ ಕಾಮಗಾರಿಗಳು ನಡೆದರೂ ಕೂಡ ಅಲ್ಲಿ ಕ್ವಾಲಿಟಿ ಚೆಕ್ ಮಾಡಕ್ಕೆ ಬರ್ತಕ್ಕಂಥವ್ರನ್ನ ಗುತ್ತಿಗೆದಾರರೇ ಅವ್ರಿಗೆ ಒಂದಷ್ಟು ಏನು ವಸತಿ ಇನ್ನಿತರ ಸೌಲಭ್ಯಗಳನ್ನು ಕೊಟ್ಟು ಅವರನ್ನು ನೋಡಿಕೊಂಡು ಅಂಥವ್ರ ಕೈಲಿ ಕ್ವಾಲಿಟಿ ಚೆಕ್ ಮಾಡಿಸ್ತಾರೆ ಅಂತಕ್ಕಂಥ ವಿಚಾರವಾಗಿ ಮೊನ್ನೆ ಒಬ್ಬರು ಸ್ನೇಹಿತರು ಗುತ್ತಿಗೆದಾರರು ಹೇಳ್ತಾ ಇದ್ರು. ಸೊ ಆ ಥರದ ಏನು ಆ ಥರದ ಕ್ವಾಲಿಟಿ ಚೆಕ್ ಮಾಡ್ತಕ್ಕಂಥ ಇನ್ಸ್ಟಿಟ್ಯೂಷನಲ್ಲಿ ಕೆಲಸ ಮಾಡ್ತಕ್ಕಂಥ ಜನರು ಗುತ್ತಿಗೆದಾರರ ಹತ್ರನೇ ಒಂದಷ್ಟು ಏನು ಅವರ ಸಂಪರ್ಕದಲ್ಲಿ ಇಟ್ಕೊಂಡು ಅವರಿಂದ ಸೇವೆ ಪಡ್ಕೊಂಡು ಗುತ್ತಿಗೆದಾರರು ಕೆಲಸ ಮಾಡಿರ್ತಕ್ಕಂಥ ಕ್ವಾಲಿಟಿಗಳನ್ನ ಚೆಕ್ ಮಾಡಿರ್ತಕ್ಕಂಥ ಕಾರಣದಿಂದಾಗಿ ಇವೆಲ್ಲ ಆಗಿದೆಯಾ ಗೊತ್ತಿಲ್ಲ. ಇದಿಷ್ಟು ಏನು ಬೆಂಗಳೂರಿನ ಜೆ ಸಿ ರಸ್ತೆಯಲ್ಲಿರ್ತಕ್ಕಂಥ ಮುಖ್ಯ ರಸ್ತೆಯಲ್ಲಿ ಗುಂಡಿ ಬಿದ್ದು ಆಗಿರ್ತಕ್ಕಂಥ ಅನಾಹುತ. ಬಹುಶಃ ಇಲ್ಲಿ ಯಾರಿಗೂ ಆ ಥರದ್ದು ಪ್ರಾಣಹಾನಿ ಇನ್ನೊಂದು ಮತ್ತೊಂದು ಏನು ಸಂಭವಿಸಿಲ್ಲ. ಸೊ ಲಕ್ಕಿಲಿ ಆ ಥರದ್ದು ಏನೂ ಆಗಿಲ್ಲ. ಸಣ್ಣದಾಗಿ ಗುಂಡಿ ಬಿದ್ದಿರೋ ಕಾರಣಕ್ಕಾಗಿ ಇವರೊಂದಷ್ಟು ಎತ್ತೆತ್ಕೊಂಡು ಅದಕ್ಕೆ ಪರಿಹಾರ ಮತ್ತು ಕಾರಣಗಳನ್ನ ಹುಡುಕಾಟದಲ್ಲಿ ತೊಡಗಿದ್ದಾರೆ. ನಾನು ರಘು ಜಾಣಿಗರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕದ ಅಧ್ಯಕ್ಷ, ಬೆಂಗಳೂರು ಟೌನ್ ಹಾಲ್ ಮುಂಭಾಗದಿಂದ. ನಮಸ್ಕಾರ. ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.